हलो वेलकम बैक टू द चैनल कृपा मल्ला नान कृपा इवत फुल केस नमदे इवतन इबनी अंदर इबनी बीलता है बेगे आगे तोर्सण अंदे नानू स्वल केसल बिजी आगे तोर्स अदे अड़के शुरू अंत दोसे निन्े रुबिटे दोसे आलूगड्डे पल स्वल्प टोमेटो का चटनी मातनी अब ज्वर बंद बैगे ऐनारू उपु हूली खार जास्ती तीन अन्स्ता है टोमेटो का चटनी चेनागिरुत्ते स्वल्प सण्ण सूजि मेणसु अंतीवल्ल अदन्न हाकि माड्ता इदीनि अवनिगे मगंगे आलूगड्डे पल्य इद्रे साकु अवनिगे आलूगड्डे पल्य केळ्तीनि चटनी बेका अंत आराम मद्वे एल्ल सद्य सुस्तागुत्ते स्वल्प स्वल्प तुंबा ओडाडिद्रे स्वल्प सुस्तागुत्ते नंगे नंगे अंत ज्वर बंदिल्ल आदरू याको गोत्तिल्ल तुंबा सुस्तागुत्ते मग केळगे इदीनि अदक्के मास्क हाकोंडे इदीनि अवन हाकिल इवत हाको अरे श्रे नीन मास्क इले हाँ गुड मॉर्निंग डैडी मोबाइल इट्रा पात्र तोड़ी पात्र तोड़ी आलूगड्डे बेयसदी अदे नमने टोमेटो कायन कोट्व हण्णाबिटे नान उपयोगस्ताने अदे टोमेटो कई हुरी हाकि पात्र तक दोसे हिट दोसे स्वल्प जास्ती मिट्टी बेदा दोसे वैकड़े चेना टोमेटो कई नन गिडदल बिटी ना नोड़े हण्ता ईनोर हण्डे सूजमेंट आगे चेना स्वल्प उप हूली खार चना खार खार इतने चेना टोमेटो का चटनी टोमेटो का चटनी काये हण्णागिरबार ना तुम सल वीडियोदली तोर्स सूम्नता अदने तोर्ता अस्े सणदाता स्वल्प एण्णे हाकि हुर्कोतनी हसी मेणु करीबेवे हाकि हुर्कोतनी आमले स्वल्प बेळ्ळुळ्ळि कायतुरी उप्पु मत्ते बेल्ल हाकि रुब्तिनि हुळि हाकबारदु याकंद्रे अदरल्ले हुळि इरुत्तल्ल हागागि ईग पल्यक्के रेडि माड्कोंता इदिनि ईरुळ्ळि हेच्चुत्ता इदिनि आलूगड्डे बेयिसिट्टिद्दे अदु इट्टु सण्ण माडि होगिदिनि नीरु खालि आगिबिट्टित्तु अदरल्ल अडिगडे ना नोडे इल्ल आमेले अदु स्वल्प सीदोद तर आगित्तु आदरे एनु एनु आगिरलिल्ल चेन्नागे इत्तु आलूगड्डे पल्य माड्ता इदिनि स्वल्प मगनिगे मध्यान अड़े मोटू हाकल तुम सके अन्सते आलूगड्डे मत चूर बीन हाकि सांबारती तरकारी हालांकि ना अड़गे मिलल फ्रिजली के जी तंदू बेकायी पूर्ति को हमबिटे तरकारी यू इला स्वल्प बीट्रूट है मूलंगी तुम मूलंगी नवीन कोसू अदर अस्मेल इष्ट आगल अदे आलूगड्डे हाकि बीन हाकि सांबार बीन साकु हद्न दिन ऐन सिगल इन अल हिन नोड़े अंत पल इतना चटनी नान स्वल्प ने वर्सको स्नान मलबिड़ती सुस्त निन्े सल केस मा
ಸ್ವಲ್ಪ ಸುಸ್ತಾಗಿಬಿಡ್ತು ರಾತ್ರಿ ಮಾತ್ರ ಚೆನ್ನಾಗಿ ನಿದ್ದೆ ಬಂತು ಅದೇ ಅವಳು ಹೇಳ್ತಾ ಇದ್ಲು ನೀ ಚೆನ್ನಾಗಿ ನಿದ್ದೆ ಮಾಡ್ದೆ ಅಂತ ನಾನು ಮಲಗಿದ ತಕ್ಷಣ ನಿದ್ದೆ ಮಾಡ್ಬಿಟ್ಟೆ ಅದಕ್ಕೆ ನಾನು ಮಧ್ಯಾಹ್ನ ಮಲಗಕ್ಕೆ ಹೋಗಿರಲಿಲ್ಲ ನಿನ್ನೆ ಕಷ್ಟಪಟ್ಟು ಒಡ್ಡಿಲ್ಲ ಅಂತ ಹೇಳಿ ಹೊರಗಡೆನೇ ಕೂತ್ಕೊಂಡು ಕಾಲ ಕಳೆದೆ ರಾತ್ರಿ ಚಂದ ನಿದ್ದೆ ಬಂತು ಅವಳು ಮಧ್ಯಾಹ್ನ ಚಂದ ನಿದ್ದೆ ಮಾಡಿದ್ಲು 10 ಗಂಟೆ ಅಂತಲ್ಲ ಮಧ್ಯಾಹ್ನ ಅಲ್ಲ ಸಂಜೆನೇ ಮಾಡಿದ್ಲು 6 ಗಂಟೆ ಅಷ್ಟೊತ್ತಿಗೆ ನಿದ್ದೆ ಮಾಡಿದ್ದಾಳೆ अदे रात्र मज्जिगे कड़के मज्जिगे कड़ी दुड नोटदल नोट मज्जिगे कुछ मेल समाधान अड़के हंत केस मुगसक्रे आम मन मेजी आगते ಸ್ವಲ್ಪ ಮಾಡ್ತೀನಿ ಇಷ್ಟನೇ ಹಾಕಿ ಸ್ವಲ್ಪ ಮಾಡ್ತೀನಿ ಯಾರು ಯಾಕ ಊಟ ತಿಂಡಿಗೆ ಸೇರ್ತಾ ಇಲ್ಲ ಅಂದ್ರೆ ಬಾಯಿ ರುಚಿನೇ ಅನಿಸ್ತಾ ಇಲ್ಲ ಎಂತ ತಿಂದ್ರೂನು ದೋಸೆ ಹೊಯ್ತಾ ಇದ್ದೆ ಮಗಳಿಗೆ ಫಸ್ಟ್ ತಿಂಡಿ ಕೊಟ್ಟು ಆಮೇಲೆ ನಾವೆಲ್ಲ ತಿಂತೀವಿ ಆಯ್ತು ಎಲ್ಲವೇ ಪಲ್ಯ ಆಯ್ತು ಸ್ವಲ್ಪ ಕಾಯಿ ತುರಿ ಉಳಿತು ಇಷ್ಟೇ ಹಾಕ್ದೆ ಏನು ಇಷ್ಟೇ ಫ್ರಿಜ್ ಅಲ್ಲಿ ಇಡೋದು ಅಂತ ಹಸಿ ಮೆಣಸಿಲ್ಲ ಹಾಗಾಗಿ ಇವತ್ತು ಖಾರ ಪುಡಿನೇ ಹಾಕ್ದೆ ಸರಿ ಕಾರನ ರುಬ್ಕೊಂಡೆ ಕಾಯಿ ಚಟ್ನಿ ಟೊಮೆಟೊ ಕಾಯಿ ಚಟ್ನಿ ನಿನ್ನೆ ರಾತ್ರಿ ಮಜ್ಜಿಗೆ ಕಡ್ದಿದ್ದಲ್ಲ ಸ್ವಲ್ಪ ಬೆಣ್ಣೆ ಇತ್ತು ಶೈಯು ಬೆಣ್ಣೆ ಹಾಕ್ಲ ದೋಸೆಗೆ ಬೆಣ್ಣೆ ಹಾಕ್ಲ ದೋಸೆಗೆ ಮಜ್ಜಿಗೆನೂ ಇಲ್ಲ ಇವತ್ತು ನಿನ್ನೆ ಹೆಪ್ಪೆ ಆಗಿರಲಿಲ್ಲ ಮೊಸರು ಯಾಕೋ ಅಂತ ಗೊತ್ತಿಲ್ಲ ಆಮೇಲೆ ರಾತ್ರಿ ಮತ್ತೆ ಸ್ವಲ್ಪ ಬಿಸಿ ಮಾಡಿದೆ ನೀರು ಕೆಳಗಿಟ್ಟು ಆಮೇಲೆ ಚೆನ್ನಾಗಿ ಹೆಪ್ಪೆ ಆಗಿದೆ ಮೊಸರು ಇರಲಿಲ್ಲ ಅದಕ್ಕೆ ರಾತ್ರಿ ಸ್ವಲ್ಪ ಕೆನೆ ಇತ್ತು ಅವತ್ತೆಲ್ಲ ಒಟ್ಟು ಹಾಕಿರೋದು ಕಡ್ದು ಸ್ವಲ್ಪ ಮಜ್ಜಿಗೆ ಮಾಡಿದೆ ಆಮೇಲೆ ನಿಮಗೆ ಪಲ್ಯ ಚಟ್ನಿನಾ ಪಲ್ಯ ಚಟ್ನಿನಾ ಟಿವಿ ನೋಡ್ತಾ ಇದ್ದೇನೆ ಕರೆದಿದ್ದೆ ಕೇಳಲ್ಲ ಅವನಿಗೆ ನಾನೇ ತಗೊಂಡ್ಲ ದೋಸಲ ರಾತ್ರಿ ಸ್ವಲ್ಪ ಬೌಡೆಕಾಳು ಪಲ್ಯ ಮತ್ತೆ ಚಪಾತಿ ಮಾಡಿದೆ ಪಲ್ಯ ಉಳಿತು ಚಪಾತಿ ಬಿಟ್ಟು ಇದೆ ಮಧ್ಯಾಹ್ನ ನಮ್ಮನೆಯವರಿಗೆ ಚಪಾತಿನೇ ಮಾಡ್ಕೊಡ್ತೀನಿ ಮುದ್ದೆ ಏನು ಮಾಡಲ್ಲ ದೋಸೆ ಹೆಂಚು ಮೊನ್ನೆ ನಮ್ಮನೆಯವರು ಹೊಯ್ದಿದಾರಲ್ಲ ಅದು ತುಂಬಾ ಎಣ್ಣೆ ಹಾಕಿಬಿಟ್ಟಿದ್ದಾರೆ ಚೆನ್ನಾಗಿ ಹೇಳ್ತಾನೆ ಇಲ್ಲ ದೋಸೆ ಒಂದತರ ಕೆಂಪು ಬರ್ತಾನೆ ಇಲ್ಲ ಅದು ತುಂಬಾ ಎಣ್ಣೆ ಹಾಕಿ ಹೊಯ್ಬಾರದು ಹೊಯ್ದ ಮೇಲೆ ಸ್ವಲ್ಪ ನೀರು ಹಾಕಿ ಒರೆಸಬೇಕು ಅವರಿಗೆ ಗೊತ್ತಾಗಿಲ್ಲ ದೋಸೆನೇ ಚೆನ್ನಾಗಿ ಆಗ್ತಾ ಇಲ್ಲ ಇವಾಗ ಸ್ವಲ್ಪ ಚೆನ್ನಾಗಿ ಆಯ್ತು ಈಗ ವರ್ಸಿ ವರ್ಸಿ ತಗದೆ ಈ ಚೆನ್ನಾಗಿ ಆಯ್ತು ಹಾಕ್ಲ ಶ್ರೇಯ ಹೊಯ್ಲ ನಿಮಗೆ ದೋಸೆ ಹೊಯ್ಲ ಹಾ ಅದು ಬೆಣ್ಣೆ ಬೇರೆ ಹಾಕ್ತಿದೆ ಅವನಿಗೆ ಅದೇನೂ ಚೆನ್ನಾಗೇ ಆಗ್ತಿಲ್ಲ ಹೇಳೋದೇ ಇಲ್ಲ ಬೇಳೆ ಒಂದು ಬೈಯಕ್ಕೆ ಹಾಕಿ ನೆಲ ಒರೆಸ್ಕೊಂಡಿಲ್ಲ ನೆಲ ಒಂದು ಒರೆಸ್ಕೊಂಡು ತಿಂಡಿ ಆದಮೇಲೆ ಆಮೇಲೆ ಅಡುಗೆ ಮಾಡ್ತೀನಿ ಮಧ್ಯಾಹ್ನಕ್ಕೆ ಸ್ವಲ್ಪ ರಾಗಿ ಗಂಜಿ ಮಾಡ್ಕೊಂಡು ಕುಡಿತೀನಿ ಅದು ಕುಡಿದ್ರೆ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ ಮಗ ತಿಂಡಿ ತಿಂತಾ ಇದ್ದಾನೆ ಗಲಾಟೆ ಅವನದು ಇವತ್ತೆಲ್ಲ ಕವರ್ ತೆಗೆದಿದ್ದೀನಿ ವಾಷಿಂಗ್ ಹಾಕೋಣ ಅಂತ ತಿಂಡಿ ಈಗ ನಮ್ಮನೆಯವ್ರ ಬೇಕ್ ತಿಂಡಿ ದೋಸೆ ರಾಗಿ ದೋಸೆ ಅವರಿಗೆ ಇವತ್ತು ಇದು ಅಷ್ಟೇನೆ ಇನ್ಸ್ಟೆಂಟ್ ರಾಗಿ ದೋಸೆ ಈರುಳ್ಳಿ ಬೇಕಾ ಈರುಳ್ಳಿ ಬೇಕಾದ್ರೆ ಹೆಚ್ಕೊಂಬೇಕು ನಾನು ಈಗ ಈರುಳ್ಳಿ ಹೆಚ್ಚಿದೆ ಕಣ್ಣಲ್ಲೆಲ್ಲ ನೀರು ಬಂದು ಚಿಲ್ಲಿ ದೋಸೆ ಕೊಡ್ಲ ದೋಸೆನೇ ಚೆನ್ನಾಗಿ ಆಗ್ತಾ ಇಲ್ಲ ಹಂಚಲ್ಲಿ ದೋಸೆ ಚೆನ್ನಾಗಿದ್ರೆ ಮಧ್ಯನು ಸೀದ ಹೋಗ್ತಾ ಇದೆ ಅದಕ್ಕೆ ಪ್ರೋಟೀನ್ ತುಂಬಾ
ಟಿವಿ ನೋಡ್ತಾ ಇದ್ದಾರೆ ಮೂವಿ ಚೆನ್ನಾಗಿದೆ ನಾನು ಇಷ್ಟೊತ್ತಂಕ ಸ್ವಲ್ಪ ಹೊತ್ತು ಕೂತ್ಕೊಂಡು ನೋಡಿದೆ ಇವತ್ತು ಮನೆಯವ್ರನ್ನೆಲ್ಲ ಬರೆಸ್ತಾ ಇದ್ದಾರೆ ರೀ ಮ್ಯಾಟ್ ಕೆಳಕ್ಕೆ ಹಾಕ್ರಿ ನೋಡ್ರಿ ಇವತ್ ಮತ್ತೆ ನಮ್ಮ ಗಡಿಯಾರ ನಿಂತಿದೆ ಯಾಕೆ ಅಂತ ಗೊತ್ತಿಲ್ಲ ಸೆಲ್ಲಿಲ್ವಾ ಪದೇ ಪದೇ ಹೋಗುತ್ತೆ ಯಾಕ್ರಿ ಎರಡು ತಿಂಗಳಿಗೆ ಒಂದ್ಸಲ ಹೋಗ್ಬಿಡುತ್ತಪ್ಪ ಎರಡು ತಿಂಗಳು ಹೋಗಿಲ್ಲಪ್ಪ ನಮ್ಮ ಹಾಕಿ ಹಾ ಅದು ವರ್ಷದ್ದು ನನ್ನ ಮಗಳ ಬುಕ್ ಎಲ್ಲಿ ನೋಡಿದ್ರು ಅವಳ ಬುಕ್ಕೆ ಎಲ್ಲ ನಾರ್ಮಲ್ ಕೆಲಸಕ್ಕೆ ಬರ್ತಾ ಇದೀವಿ ಈಗ ಬ್ಯಾಕ್ ಟು ನಾರ್ಮಲ್ ಅವಳದ್ದು ಮಾತ್ರ ಎಕ್ಸಾಮ್ ಮುಗಿಯೋ ಆಗಿಲ್ಲ ಓದೋದು ಮುಗಿತಾನೆ ಇಲ್ಲ ಮೇಲೂ ಕ್ಲೀನ್ ಮಾಡಿಕೊಟ್ರು ನಾನು ಅಡುಗೆ ಮನೆ ಒಂದು ಕ್ಲೀನ್ ಮಾಡಿದೆ ಒಂದೇ ಸಲ ತಣ್ಣೀರು ಮುಟ್ಟೋದು ಬೇಡ ಅಂತ ಅಷ್ಟೇ ನಮ್ಮ ರಾಮು ಅವನ ಫ್ರೆಂಡ್ ಜೊತೆ ಹೋಗಿ ಆಟಾಡಿ ಫುಲ್ಲು ಮನೆ ಎಲ್ಲ ಗಲೀಜು ಮಾಡಿಟ್ಟಿದ್ದಾನೆ ಯಾವ ಕಲರ್ ಮಲಗಿದ್ದಾನೆ ಅವನು ಯಾವ ಕಲರ್ ಆಗಿದ್ದಾನೆ ಅಂದರೆ ನಮಗೆ ನೋಡೋಕ್ಕೆ ಹೆಸಿಕೆ ಆಗುತ್ತೆ ಆ ಥರ ಬಿಟ್ಟ ತಕ್ಷಣ ಹೋಗಿ ಮಣ್ಣೊಳಗೆ ಆಟ ಆಡ್ತಾನೆ ಹೋಗಿ ಅವನ ಫ್ರೆಂಡ್ ಜೊತೆ ಹೊಸ ಫ್ರೆಂಡ್ ಸಿಕ್ಕಿದ್ದಾನೆ ಆಯ್ತು ಥ್ಯಾಂಕ್ ಯು ಸ್ವಲ್ಪ ಕುತ್ಕೊಂಡು ಅಡುಗೆ ಒಂದು ಮಾಡ್ತೀನಿ ಸಾರಾಯ್ತು ಸಾಂಬಾರಿಗೆಲ್ಲ ಬೇಳೆ ಬೇಯಿಸಿದ್ದೀನಿ ಏನಾದರೂ ಚೆನ್ನಾಗಿರೋ ತಿನ್ನೋಣ ಅನಿಸುತ್ತೆ ಎಲ್ಲರೂ ಹುಷಾರಿಲ್ಲದೆ ಇದಾದರೆ ಅದೇ ಅಂತ ಇದ್ದೆ ನಿನ್ನೆ ಎಲ್ಲರೂ ಹೋಟ್ಲ್ ಓಪನ್ ಇದ್ದಿದ್ರೆ ಹೋಗಿ ಆರಾಮಾಗಿ ಹೋಟ್ಲಲ್ಲಿ ಆರಾಮಾಗಿ ತಿಂಡಿ ಏನಾದರೂ ತಿನ್ಕೊಬರ್ಬೋದಾಗಿತ್ತು ಅಂತ ಎಲ್ಲೂ ಏನೂ ಇಲ್ಲ ಇವತ್ತಿಂದಂತೂ ಫುಲ್ ಕ್ಲೋಸ್ ಅಲ್ಲ ಏನೂ ಇಲ್ಲ ಇವತ್ತಿಂದ ಏನೂ ಸಿಗ್ತಾ ಇಲ್ಲ ಫುಲ್ ಕ್ಲೋಸ್ ಆಗಿದೆ ಇದನ್ನು ಹೆಂಗೆ ಹಾಕ್ಕೊಬೇಕು ನಾನು ಈಗ ಅಲ್ಲಿ ಹಾಕೊಂಡೆ ಅರ್ಜೆಂಟಿಗೆ ಹಾಂ ಕ್ಲೀನ್ ಮಾಡು ಅಂತಿದ್ದಾರೆ ಮಗಳಿಗೆ ನಾಳೆ ಒಂದೊಂದೇ ತೆಗಿತೀನಿ ಇವತ್ತು ದಿವಾನ ತೆಗೆದೆ ನೋಡೋ ಹಾಗಿರಲಿಲ್ಲ ಆ ಥರ ಮಾಡಿಟ್ಟಿದ್ದೆ ನನ್ನ ಮಗ ಅವನು ಒಬ್ಬನಿಗೆ ಇದ್ದು ಬೇಜಾರಾಗಿ ಸೋಫಾ ಕವರ್ ನಾಳೆ ತೆಗಿತೀನಿ ಇವತ್ತು ಕಾಯಿ ಎಲ್ಲ ಒಣಗಿಸಿದ್ವಿ ಆಯಿತು ಕೆಲಸ ಎಲ್ಲ ಸಾರು ಮಾಡಿ ರಾಗಿ ಗಂಜಿ ಮಾಡ್ತೀನಿ ಸ್ವಲ್ಪ ಸ್ನಾನಕ್ಕೆ ಹೋಗೋಣ ಅಂತ ಹೊರಟೆ ಅದಕ್ಕೆ ಮಾಸ್ಕ್ ಏನೂ ಹಾಕಿಲ್ಲ ಹೊರಗಡೆ ತೋರಿಸ್ತೀನಿ ನಿಮಗೆ ಎಷ್ಟು ಬಿಸಿಲಿತ್ತು ಅವಾಗ ಕಾಯಿ ಒಣಗಿಸೋಣ ಅಂತ ಒಣಗಿಸಿದ್ವಿ ಈಗ ಮತ್ತೆ ಮೋಡ ಆಗಿದೆ ಎಂತ ತೆಗಿಯೋಕ್ಕೂ ಆಗಲ್ಲ ತುಂಬ ಇದೆ ಹೂವು ತುಂಬ ಬಿಟ್ಟಿದೆ ಇವತ್ತು ಗಿಡದಲ್ಲಿ ತುಂಬ ಅಂದರೆ ತುಂಬ ಬಿಟ್ಟಿದೆ ಅಷ್ಟೇ ತುಂಬ ಇದೆ ದಾಸವಾಳ ಹೂವು ಚೆನ್ನಾಗಿ ಬಿಟ್ಟಿದೆ ನಮ್ಮನೆ ಹತ್ರ ಒಂದು ಕಾಗೆ ಸತ್ತೋಗ್ಬಿಟ್ಟಿದೆ ಪಾಪ ಎಂತಕ್ಕೆ ಅಂತ ಗೊತ್ತಿಲ್ಲ ಅದಕ್ಕೆ ತುಂಬ ಕಾಗೆ ಬಂದು ಕೂಗ್ತಾ ಇದ್ದಾವೆ ಆಮೇಲೆ ನಮ್ಮನೆಯವರು ಅದನ್ನು ತೆಗೆದು ಒಂದು ಗುಂಡಿ ತೆಗೆದು ಮುಚ್ಚಿದ್ರು ನಾನೇ ಮತ್ತು ವಾಸನೆ ಎಲ್ಲ ಬರುತ್ತಲ್ಲ ಅದಕ್ಕೆ ಅದನ್ನು ಗುಂಡಿ ತೆಗೆದು ಮುಚ್ಚಿಬಿಡಿ ಅಂದೆ ಮುಚ್ಚಿದ್ರು ಅಲ್ಲೂ ಎಲ್ಲ ಬಿಟ್ಟಿದೆ ಪಾಪ ಎಷ್ಟು ಕೂಗ್ತಾ ಇದ್ವು ಅಂದರೆ ನಮಗೆ ಒಳಗೆ ಇರೋಕ್ಕಾಗ್ತಿರ್ಲಿಲ್ಲ ಆ ಥರ ಕೂಗ್ತಾ ಇದ್ವು ಇಲ್ಲೇ ಮನೆ ಹತ್ರನೇ ಇಲ್ಲಿ ನಮ್ಮನೆ ಹತ್ರ ಕಾಂಪೌಂಡ್ ಹತ್ರನೇ ಸತ್ತೋಗ್ಬಿಟ್ಟಿದೆ ಪಾಪ ಎಂತಾಗಿತ್ತೇನೋ ಗೊತ್ತಿಲ್ಲ ನಮ್ಮ ರಾಮನ್ನ ಬಿಟ್ಟಿದ್ರೆ ತಿಂತಿದ್ದೇನಾ ಕಾಗೇನಾ ನಾವು ಕಟ್ಟಾಕಿದ್ದೀವಿ ಅವನೇನು ಇವತ್ತು ಮೈ ಏನು ನೋಡೋಕೆ ಬರೋಹಾಗಿಲ್ಲ ಹಾಗೆ ಮಾಡ್ಕೊಬತ್ತಿದ್ದಾನೆ ಹೋಗಿ ಇಲ್ಲೂ ತುಂಬ ಬಿಟ್ಟಿದ್ದೆ ದಾಸವಾಳ ಹೂವು ಅದೇ ನೋಡ್ತಾ ಇದ್ದೆ ಸುಮಾರು ದಿನ ಆಗಿತ್ತು ನೋಡಿದೆ ಇಲ್ಲೂ ಒಂದು ಚೆನ್ನಾಗಿ ಬಿಟ್ಟಿದೆ ಇದು ತುಂಬ ಇಷ್ಟ ನನಗೆ ತುಂಬ ಚೆನ್ನಾಗಿದೆ ಈ ಕಲ್ಲರ್ ಮಾತ್ರ ಕ್ಯಾಮ್ರಾದಲ್ಲಿ ಅಷ್ಟು ಚೆನ್ನಾಗಿ ಕಾಣಲ್ಲ ತುಂಬ ಒಳ್ಳೆ ಕಲ್ಲರ್ ಅದು ಇದು ಒಂದು ಚೆನ್ನಾಗಿದೆ
ಇದು ಚೆನ್ನಾಗಿದೆ ಇದರಲ್ಲಿ ಇನ್ನೂ ಒಂದು ಕಲರ್ ಇದೆ ಮೊನ್ನೆ ಬಿಟ್ಟಿತ್ತು ಇದು ಸುಮಾರು ಬಿಟ್ಟಿದೆ ತುಂಬಾ ಹೂವಾಗಿದೆ ಇವತ್ತು ಮಳೆ ಮತ್ತೇನೋ ಮಳೆ ಬರುತ್ತೆ ಅಂತಿದ್ದಾರೆ ಎಂತ ಆಗುತ್ತೆ ಅಂತ ಗೊತ್ತಿಲ್ಲ ಅದು ಕಾಯಿ ಒಂಚೂರು ಒಣಗಬೇಕಾಗಿತ್ತು ಒಂದು ಎರಡು ದಿನ ಒಣಗಿದ್ರೆ ಎಣ್ಣೆ ತಕ್ಕಸಕ್ಕೆ ಬರುತ್ತೆ ಕೆಲಸ ಮುಗಿತಲ್ಲ ಸ್ವಲ್ಪ ಒಂದು 5 ನಿಮಿಷ ರೆಸ್ಟ್ ತಗೊಂಡು ಸ್ನಾನಕ್ಕೆ ಹೋಗ್ತೀನಿ ಮತ್ತೆ ಬಿಸಿಲು ಬಂತು ಈ ತರ ಆದ್ರೆ ಕತೆ ಎಂತ ಜನರದ್ದು ಅದಕ್ಕೆ ಹುಷಾರಿಲ್ಲದಂಗ ಆಗದೆ ಎಲ್ಲರಿಗೂ ಅಷ್ಟೇನೆ ಮಗಳು ಏನು ಮಾಡ್ತಾಳೆ ತೋರಿಸ್ತೀನಿ ನಾನು ನೋಡಿಲ್ಲ ಅವಳು ಏನು ಮಾಡ್ತಿದ್ದಾಳೆ ಆಹಾ ನಾನು ಅವಳು ಓದ್ತಾ ಇದ್ದಾಳೆ ಅಂತ ಇವಳು ವಾಕ್ ಮಾಡ್ತಾ ಇದ್ದಾಳೆ ನಮ್ಮ ರೂಮನ್ನು ಒರೆಸ್ತೆ ಈಗ ಸ್ನಾನಕ್ಕೆ ಹೋಗೋಣ ಅಂತ रूम स्वल्प क्लीन मी बेरे बेडशीटे हासी बेड इन मड़ल बेडशीट मड़चद बेड अंत सोमारी मड़चद मत यार इतमतर हेग्रो तगीतनेल मड़चद बेड अंत नहीं स्वल कद अदे बंकी हाकदी का ना बस बसर चंद स्नान अंत जग अंत सवसबिटी नान नन मगू ಕುತ್ಕೊಂಡು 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 ಬಾ ಅಲ್ಲಿಗೆ ಬೇಜಾರು ಪಾಪ ಇವತ್ತೆಲ್ಲ ಫೋನ್ ಮಾಡಿದ್ರು ಅವಳು ನನ್ನ ತಂಗಿ ಮಕ್ಕಳೆಲ್ಲ ಮಾಡಿ ಮಾತಾಡ್ತಾ ಇದ್ಲು ವಿಡಿಯೋ ಕಾಲ್ ಮಾಡ್ಕೊಂಡಿದ್ರು ಎಲ್ಲ ತುಂಬಾ ದಿನ ಆದ್ಮೇಲೆ ಎಷ್ಟು ಸೆಕೆ ಇದೆ ಅಂದ್ರೆ ಅದು ನಾನು ಕೆಲಸ ಬೇರೆ ಮಾಡ್ತಾ ಇದೀನ ಮೈಯೆಲ್ಲ ಬೇವುರ್ತಾ ಇದೆ ಹಾಗೆ ಯಾರೋ ಹೇಳಿದ್ರು ಮೆಣಸಿನಕಾಳು ಹಚ್ಚಿ ಅಂತ ನಾವು ಮುಂಚೆಯಿಂದನೂ ಹಚ್ಚತಾ ಇದ್ವಿ ಆ ಮಡುವೆಗೆ ಇಲ್ಲ ಕಡಿಮೆ ಆಯ್ತು ಪಾಪ ತುಂಬಾ ಜನ ತುಂಬಾ ರೆಮಿಡಿ ಹೇಳಿದ್ರು ನಾನು ಸುಮಾರೆಲ್ಲ ಬರೆದಿಟ್ಕೊಂಡಿದ್ದೀನಿ ಎಲ್ಲರಿಗೂ ಥ್ಯಾಂಕ್ಸ್ ಅದೇ ಮೆಣಸಿನಕಾಳು ಮುಂಚೆನೇ ಹಚ್ಚತಾ ಇದ್ಲು ಹೋಯ್ತು ಈಗ ತುಂಬಾ ಕಮ್ಮಿ ಆಗಿದೆ ಹೇಳ್ತಾ ಇಲ್ಲ ಹೊಸತಾಗಿ ಇರದು ಕಲೆನೋ ಆಗ್ತಾ ಇಲ್ಲ ಆ ತರ ಹೋಗ್ತಾ ಇದೆ ಮೆಣಸಿನಕಾಳನ್ನ ಬರೀ ನೀರಲ್ಲಿ ತೇದು ಹಚ್ಚತಾ ಇದ್ದಾಳೆ ಆದ್ರೆ ಫಸ್ಟ್ ಗೆ ಒಂದು ಸ್ವಲ್ಪ ಸ್ವಲ್ಪ ಅಲ್ಲ ತುಂಬಾ ಉರಿ ಆಗುತ್ತೆ ಅವಳು ಹಚ್ಚಿಕೊಂಡು ಅಳದೊಂದು ಬಾಕಿ ಆ ತರ ಉರಿ ಆಗ್ತಾಯಿತ್ತು ಆಮೇಲೆ ನೆಕ್ಸ್ಟ್ ಸಲ ಹಚ್ಚಿದಾಗ ಅವಳಿಗೆ ಏನು ಅನಿಸಲೇ ಇಲ್ಲ ಈಗ ಏನು ಅನಿಸುತ್ತೆನೆ ಈಗ ಏನು ಅನಿಸ್ತಾ ಇಲ್ಲ ಫಸ್ಟ್ ಸಲ ಮಾತ್ರ ನಿಜವಾಗ್ಲೂ ಆಮೇಲೆ ಒಂದು 2 ಸೆಕೆಂಡಿಗೆ ತೊಳ್ಕೊಬಿಟ್ಲು ಆ ತರ ಉರಿ ಆಗ ಶುರು ಆಗಿಬಿಡ್ತು ಮೇಲಿಂದ ನಿಂತಕೊಂಡು ಕೆಳಗೆ ನೋಡಕ್ಕೆ ಚಂದ ಅನಿಸುತ್ತೆ ಅದು ನೇರಳೆ ಹಣ್ಣಾಗಿದೆ ನಮ್ಮನೆರಿ ಹಾ ತಿಂದ್ಯಾ ನೀನು ಅವಳು ಹೋಗಿದ್ಲಾಗ್ಲೇ ತಿನ್ನೋದಕ್ಕೆ ನೇರಳೆ ಹಣ್ಣನ ಇಲ್ಲಿಗೆ ನಾನು ಇವತ್ತಿನ ಈ ಬ್ಲಾಗ್ ನ ಮುಗಿಸ್ತಾ ಇದೀನಿ ನಾನು ಹಾಕಿರೋ ವಿಡಿಯೋ ನಿಮಗೆ ಇಷ್ಟ ಆದ್ರೆ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಾನು ಹಾಕಿರೋ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿ ವಿಡಿಯೋ ನೋಡಿದ್ದಕ್ಕೆ ಥ್ಯಾಂಕ್ ಯು ನೋಡೇ